ಆ ಕರಾಳ ರಾತ್ರಿ ಸಿನಿಮಾದು ಒಂದು ಸ್ಕ್ರಿಪ್ಟ್ ಏನಿದೆ, ಇದು ನಾವು ಬಿಗ್ ಬಾಸ್ ಮನೆ ಒಳಗಿದ್ದಾಗ ಡ್ಯಾಡ್ ಸರ್ ನನಗೆ ನರೇಟ್ ಮಾಡಿದ್ದು. ಆಮೇಲೆ ತುಂಬ ಇಂಟ್ರೆಸ್ಟಿಂಗ್ ಅನಿಸ್ತು, ಯಾಕಂದರೆ ಇರೋದು ಒಂದು ಮುಖ್ಯವಾದ ನಾಲ್ಕು ಪಾತ್ರಗಳು. ಇಲ್ಲಿ ಯಾರು ಹೀರೋ ಹೀರೋಯಿನ್ ಅಂತ ಯಾವುದು ಇಲ್ಲ, ಒಂದು ಆ ಕಥೆನೇ ಒಂದು ಹೀರೋ ಅಂತಲೇ ಹೇಳ್ಬೋದು. ಆ್ಯಂಡ್ ಅವ್ರು ನರೇಟ್ ಮಾಡಿದ್ರಲ್ಲ, ನಿಜವಾಗ್ಲೂ ಅದು ವೆರಿ ಎಮೋಷ್ನಲ್ ಸಬ್ಜೆಕ್ಟ್. ಸೊ ಅದು ಜನಕ್ಕೆ ಕೊನೆಯಲ್ಲಿ ಕ್ಲೈಮ್ಯಾಕ್ಸ್ನಲ್ಲಿ ಗೊತ್ತಾಗುತ್ತೆ ಆ್ಯಕ್ಚುಲಿ ಏನು ಅಂತ ಅಂದ್ಬಿಟ್ಟು. ಸೊ ಒಂದೊಳ್ಳೆ ಅವಕಾಶ ಅಂತ ಅಂದ್ಕೊಂಡೆ ಕಮರ್ಷಿಯಲ್ ಸಿನಿಮಾಗಿಂತ. ಐ ಮೀನ್ ಒಂದು ಹೀರೋಯಿಸಮ್ ಸಬ್ಜೆಕ್ಟ್ ಬಿಟ್ಬಿಟ್ಟು ಒಂದು ಒಳ್ಳೆ ಕತೆ ಅನ್ನೋದು ವೆರಿ ಇಂಪಾರ್ಟೆಂಟ್, ಒಂದು ಒಳ್ಳೆ ಸ್ಕ್ರಿಪ್ಟು, ಒಂದು ಒಳ್ಳೆ ನರೇಷನ್ ವೆರಿ ಇಂಪಾರ್ಟೆಂಟು. ಜನಕ್ಕೆ ಫಸ್ಟಿಂದ ಲಾಸ್ಟ್ವರೆಗೆ ಕೂರಿಸ್ಬೇಕು ಸಿನಿಮಾ. ಸೊ ಆ ಒಂದು ಕತೆ ನನಗೆ ಅವ್ರು ಹೇಳಿದಾಗ ನಿಜವಾಗ್ಲು ತುಂಬ ಇಂಟ್ರೆಸ್ಟಿಂಗ್ ಅಂತ ಅನಿಸ್ತು ಒಳಗಡೆ. ಸೊ ಅಷ್ಟೊಂದು ಏನು ನಾವು ಸೀರಿಯಸ್ ಆಗಿ ತಗೊಳ್ಳಿಲ್ಲ, ಅದು ಮುಂದಕ್ಕೆ ನಡೆಯುತ್ತೋ ಏನೋ ಅಂತ ಅಂದ್ಬಿಟ್ಟು. ಬಟ್ ನಾನು ಹೊರಗಡೆ ಬಂದ ತಕ್ಷಣ, ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದ ತಕ್ಷಣ ಅವ್ರು ಅನೌನ್ಸ್ ಮಾಡಿಬಿಟ್ಟಿದ್ರು ಆಗ್ಲೇ ಸಿನಿಮಾನ. ಆ್ಯಂಡ್ ಇಟ್ ಈಸ್ ವೆರಿ ನೈಸ್ ಆ್ಯಕ್ಚುಲಿ. ನಾವು ನಮಗೆ ನಮ್ಮಿಬ್ಬರಿಗೂ ಅಷ್ಟು ಸ್ಪೇಸು ನಾವು ಕೊಟ್ಕೊಂಡಿದ್ವಿ, ಯಾಕಂದರೆ ಐ ರೆಸ್ಪೆಕ್ಟ್ ಮೈ ಲಾಟ್ ಡ್ಯಾಡ್ ಸರ್ನ. ಆಲ್ಮೋಸ್ಟ್ ಒಂದು ನಾನು ಸಿನಿಮಾ ಇಂಡಸ್ಟ್ರಿಗೆ ಬಂದಾಗಲಿಂದ ನಾನು ನೋಡ್ತಾನೆ ಇದ್ದೀನಿ. ಐ ರೆಸ್ಪೆಕ್ಟ್ ಮೈ ಲಾಟ್, ಯಾಕಂದರೆ ಅವರು ಒಂದು ವಿಭಿನ್ನವಾದ ಸಿನಿಮಾಗಳು ಮಾಡ್ತಾ ಹೋಗ್ತಾ ಇದ್ದಾರೆ. ಒಂದು ಎಕ್ಸ್ಪೆರಿಮೆಂಟಲ್ ಸಬ್ಜೆಕ್ಟ್ಸ್ ಮಾಡ್ತಾರೆ, ಆ್ಯಕ್ಟರ್ ಆಗಿರ್ಬೋದು, ಅಗ್ಗದ ಕೊನೆ ಆಗಿರ್ಬೋದು. ಇಟ್ಸ್ ನಾಟ್ ಈಸಿ ಅಂಥ ಒಂದು ಸಬ್ಜೆಕ್ಟ್ಸು ಧೈರ್ಯವಾಗಿ ತೊಗೊಂಡು ಮಾಡೋದು ಅಷ್ಟೊಂದು ಈಸಿ ಅಲ್ಲ. ಸೊ ಇದು ಒಂದು ಸಬ್ಜೆಕ್ಟ್, ಆ ಕರಾಳ ರಾತ್ರಿನೂ ಅಷ್ಟೇ ಒಂದು ಚಾಲೆಂಜಿಂಗ್ ಸಬ್ಜೆಕ್ಟ್ ಅವ್ರಿಗೆ. ಆಲ್ಮೋಸ್ಟ್ ಒಂದು 15 ದಿವಸ ನಾವು ಶೂಟ್ ಮಾಡ್ತೀವಿ ನಾವು. ಆ್ಯಂಡ್ ಇಟ್ಸ್ ನಾಟ್ ಈಸಿ ಒಂದು ಒಳ್ಳೆ ನರೇಷನ್ ಕೊಡಬೇಕಂತಂದ್ರೆ ಬೇರೆ ಏನೂ ಆಸ್ಪೆಕ್ಟ್ಸ್ ಇರೋಲ್ಲ. ಫೈಟ್ ಆಗಲಿ ಸಾಂಗ್ ಆಗಲಿ ಅದೇ ಮಾಡಿಕೊಂಡು ಫಿಲಮ್ನ ಮುಗಿಸೋಂಥದ್ದಲ್ಲ. ಬಟ್ ನರೇಷನ್ ಇದೆಯಲ್ಲ, ದಟ್ ಈಸ್ ವೆರಿ ಇಂಪಾರ್ಟೆಂಟ್. ಸೊ ಸ್ಕ್ರಿಪ್ಟ್ ಮೇಲೆ ತುಂಬ ಅವರು ಒಂದು ಪ್ರಾಮುಖ್ಯತೆ ಕೊಟ್ಬಿಟ್ಟು ಮಾಡಿದ್ದಾರೆ. ಸೊ ಐ ವಾಸ್ ರಿಯಲಿ ಹ್ಯಾಪಿ, ಎಸ್ಪೆಷಲಿ ಅವ್ರು ನನಗೆ ಆ ಬಾಂಡೆಡ್ ಸ್ಕ್ರಿಪ್ಟ್ ಕೊಟ್ಟರಲ್ಲ, ಅದು ಇಟ್ ವಾಸ್ ರಿಯಲಿ ಇಂಟ್ರೆಸ್ಟಿಂಗ್ ಫುಲ್ ಓದಿದಾಗ. ಆ್ಯಂಡ್ ಗುಡ್ ಪಾರ್ಟ್ ಈಸ್ ಅನುಪಮಾ ಅವರು ಮಾಡ್ತಾಯಿದ್ದಾರೆ ಅದರಲ್ಲಿ. ಆ್ಯಂಡ್ ನನಗೆ ಫಸ್ಟ್ ಟೈಮ್ ರಂಗಾಯಣ ರಘು ಸರ್ ಜೊತೆ ಮಾಡೋ ಅವಕಾಶ ಸಿಕ್ಕಿದೆ, ಯಾಕಂದರೆ ಐ ಬೀನ್ ಸೀಯಿಂಗ್ ಹಿಮ್, ಬಟ್ ಅವ್ರ ಜೊತೆ ಆ್ಯಕ್ಟ್ ಮಾಡೋ ಅವಕಾಶ ಸಿಕ್ಕಿರಲಿಲ್ಲ. ಬಟ್ ಇದೊಂದು ಅದೃಷ್ಟ ಅಂತಲೇ ಅನ್ಬೋದು. ಸೊ ಈ ಸಿನಿಮಾದಲ್ಲಿ ತುಂಬ ಅದೃಷ್ಟಗಳು ನನಗೆ. ಒಂದು ದಯಾಳ್ ಸರು, ಒಂದು ನವೀನ್ ಕೃಷ್ಣ ಸ್ಕ್ರಿಪ್ಟ್ ಬರೆದಿರೋದು, ಡೈಲಾಗ್ಸ್ ಎಲ್ಲ ಬರೆದಿರೋದು, ಆ್ಯಂಡ್ ಅನುಪಮಾ ಜೊತೆ ಆ್ಯಕ್ಟ್ ಮಾಡ್ತಾ ಇರೋದು. ಬಿಕಾಸ್ ಅನುಪಮಾ ಇಸ್ ಅ ಫ್ಯಾಂಟಾಸ್ಟಿಕ್ ಆ್ಯಕ್ಟರ್ಸ್. ಯಾಕಂದರೆ ಅವ್ರು ನಾನು ಒಳಗಡೆ ಬಿಗ್ ಬಾಸ್ ಮನೆಯಲ್ಲಿ ನೋಡಿದ್ದೆ. ನಮ್ದು ಯಾವುದೇ ಒಂದು ಟಾಸ್ಕ್ ಅಲ್ಲಿ ಆಕ್ಟಿವಿಟಿ ಕೊಟ್ಟಾಗ, ಏನಾದ್ರೂ ಒಂದು ಆ್ಯಕ್ಟಿಂಗ್ ಮಾಡೋವಂಥ ಒಂದು ಟಾಸ್ಕ್ ಕೊಟ್ಟಿದ್ದಾಗ ಶಿ ಇಸ್ ಡನ್ ಬ್ರಿಲಿಯಂಟ್. ಖುಷಿ ಆಗ್ತಾಯಿತ್ತು, ಓ ಇಂಥವರು ನಮ್ಮ ಕನ್ನಡ ಇಂಡಸ್ಟ್ರಿಗೆ ಬೇಕಪ್ಪ ಅಂತ ಅಂದ್ಬಿಟ್ಟು. ಆ್ಯಂಡ್ ಐ ಶುಡ್ ಬಿ ದಯಾಳ್ ಸರ್ ಅವ್ರಿಗೆ ಏನೋ ಯು ಶುಡ್ ಗಿವ್ ಆಲ್ ದ ಕ್ರೆಡಿಟ್, ಯಾಕಂದರೆ ಅವಕಾಶ ಕೊಟ್ಟಿದ್ದಾರೆ. ದೇ ಹ್ಯಾವ್ ಗಿವನ್ ಆಪರ್ಚುನಿಟಿ ಫಾರ್ ಪೀಪಲ್ ಹು ಆರ್ ಕ್ರೆಡೆನ್ಷಿಯಲ್ ಪೀಪಲ್ ಅಂತಲೇ ಹೇಳ್ಬೋದು. ಸೊ ಆ ಕರಾಳ ರಾತ್ರಿ ನನಗೆ ತುಂಬ ಇಷ್ಟ ಆಯಿತು. ಈಗರ್ಲಿ ವೇಟಿಂಗ್ ಟು ಸ್ಟಾರ್ಟ್ ದ ಪ್ರಾಜೆಕ್ಟ್. ಬಟ್ ಇದಾದ ತಕ್ಷಣ, ಬಿಗ್ ಬಾಸಿಂದ ಹೊರಗಡೆ ಬಂದ ತಕ್ಷಣ, ಈ ಆ ಕರಾಳ ರಾತ್ರಿ ಆದ ತಕ್ಷಣ ಈ ತೋಳ್ಮಿ ನೆರೆಟೆಡ್ ಒಂದು 10-15 ನಿಮಿಷದಲ್ಲಿ ಒಂದು ಸ್ಟೋರಿ ನಿಮ್ಗೆ ಹೇಳ್ತೀನಿ, ಇಷ್ಟ ಆದರೆ ನೋಡಿ ಅಂತ ಅಂದರು. ಸೊ ಪುಟ 109 ಆ ಸ್ಟೋರಿ ಹೇಳಿದ್ರು. ನಾನು ಎರಡೇ ಕ್ಯಾರೆಕ್ಟರ್ ಜೊತೆ ಹೋಲ್ ಫಿಲಮ್ ನಡೆಯೋದು ತುಂಬ ಕಷ್ಟ ಅಲ್ಲ. ಬಟ್ ವೆನ್ ಈ ನೆರೆಟೆಡ್ ದ ಸ್ಟೋರಿ, ನಿಜವಾಗ್ಲೂ ಅದು ಒಂದು ಬೇರೆ ಲೆವೆಲ್ಗೆ ತೊಗೊಂಡೋಗುತ್ತೆ. ಒಂದು ನ್ಯಾಷನಲ್ ಇಂಟರ್ನ್ಯಾಷನಲ್ ಲೆವೆಲ್ ತೊಗೊಂಡೋಗೋಂಥ ಒಂದು ಸಬ್ಜೆಕ್ಟು. ಸೊ ಇಮಿಡಿಯೇಟಾಗಿ ಹೇಳ್ಬಿಟ್ಟೆ, ಐ ಆಮ್ ಗೋಯಿಂಗ್ ಟು ಡೂ ದಿಸ್ ಮೂವಿ ಅಂತ ಅಂದ್ಬಿಟ್ಟು. ದೋ ನನಗೆ ಇವಾಗ ಇದಾದ ತಕ್ಷಣ ಐವ್ ಗಾಟ್ ಆಲ್ಮೋಸ್ಟ್ ಒಂದು 3 ಹಿಂದಿ ಸಿನಿಮಾ ನಾನು ಮಾಡಬೇಕು. ಸೊ ಅದು ಅದಿದ್ರೇನು ಐವ್ ಗಿವನ್ ಮೋರ್ ಪ್ರಿಫರೆನ್ಸ್ ಟು ದಿಸ್, ಇದನ್ನು ಮಾಡಲೇಬೇಕು ಅಂತ ಅಂದ್ಬಿಟ್ಟು. ಸೊ ಮಾರ್ಚ್ನಲ್ಲಿ ಕಂಟಿನ್ಯೂಸ್ ಆಗಿ ವಿಲ್ ಬಿ ಶೂಟಿಂಗ್ ಇದು ಆ ಕರಾಳ ರಾತ್ರಿ. ಆ ಇಮಿಡಿಯೇಟ್ ನೆಕ್ಸ್ಟ್ ಡೇಯಿಂದ ನಂದು ಕ್ಯಾರೆಕ್ಟರ್ ಚೇಂಜ್ ಆಗುತ್ತೆ. ಇದರಲ್ಲಿ ಒಬ್ಬ ನಾರ್ಮಲ್ ಏನೋ ಒಂದು 80s ಕ್ಯಾರೆಕ್ಟರ್ ಇರುತ್ತೆ ಆ ಕರಾಳ ರಾತ್ರಿಲಿ. ಬಟ್ ವೆನ್ ಇಟ್ ಕಮ್ಸ್ ಟು ಪುಟ 109 ಒಬ್ಬ ಕಾಪ್. ಸೊ ಅದು ಲುಕ್ ಚೇಂಜ್ ಆಗುತ್ತೆ, ಒಂದು ಆ್ಯಟಿಟ್ಯೂಡ್ ಚೇಂಜ್ ಆಗುತ್ತೆ. ಸೊ ಇಟ್ಸ್ ಟೋಟ್ಲಿ ಅ ಡಿಫ್ರೆಂಟ್ ಜಾನರ್ ಅಂತಲೇ ಹೇಳ್ಬೋದು ಆ ದಿಸ್ ಒಂದು ಪುಟ 109. ಆ್ಯಂಡ್ ಪುಟ 109 ಬಗ್ಗೆ ಹೇಳಬೇಕಂದ್ರೆ, ನವೀನ್ ಕೃಷ್ಣ ಅವ್ರದ್ದು ನಾನು ಆ್ಯಕ್ಟರ್ ಫಿಲಮ್ ನೋಡಿದೆ, ಬಟ್ ಐ ಹರ್ಡ್ ಅ ಲಾಟ್ ಅಬೌಟ್ ಇಟ್. ಆ್ಯಕ್ಟರ್ ಆಗಲಿ ಹಗ್ಗದ ಕೊನೆ ಆಗಲಿ, ಸೊ ನನಗೆ ಒಂದು ಚಾಲೆಂಜಿಂಗ್ ಅಂತ ಅನಿಸ್ತಾ ಇದೆ ಇದು. ಯಾಕಂದರೆ ಇಟ್ಸ್ ನಾಟ್ ಈಸಿ, ಒಂದು ಹೋಲ್ ಫಿಲಮ್ಮು ಬರೀ ಕಾನ್ವರ್ಸೇಷನ್ನಲ್ಲಿ ಜನನ ಕೂರಿಸ್ಬೇಕು. ಸೊ ಆ ಕಾನ್ವರ್ಸೇಷನ್ ಎಷ್ಟು ಚೆನ್ನಾಗಿರಬೇಕು, ಆ್ಯಂಡ್ ಸುಮ್ಮನೆ ಏನೇನೋ ಹೇಳೋದಲ್ಲ, ಇಟ್ ಶುಡ್ ಜಸ್ಟಿಫೈ ಫಾರ್ ದಟ್ ಯುನೋ ಫಾರ್ ದ ಸ್ಕ್ರಿಪ್ಟ್. ಸೊ ಹಾಗೆ ಬರೆದಿದ್ದಾರೆ. ಐ ಆಮ್ ವೇಟಿಂಗ್ ಆ ಸ್ಕ್ರಿಪ್ಟು, ಫುಲ್ ಕಂಪ್ಲೀಟ್ ಸ್ಕ್ರಿಪ್ಟಿಗೆ ವೇಟ್ ಮಾಡ್ತಾಯಿನಿ. ಬಟ್ ಅವ್ರ ನರೇಷನ್ ಮಾಡಿರೋದ್ರಲ್ಲಿ ಇಟ್ಸ್ ಬ್ರಿಲಿಯಂಟ್ ಅಂತಲೇ ಹೇಳ್ಬೋದು. ಖಂಡಿತ ಇದು ಬೇರೆ ಮಟ್ಟಕ್ಕೆ ತೊಗೊಂಡೋಗುತ್ತೆ ಪುಟ 109. ಆ್ಯಂಡ್
ದಯಾಳ್ ಸರ್ಗೆ ನಿಜವಾಗ್ಲೂ ಥ್ಯಾಂಕ್ಸ್ ಹೇಳಕ್ಕೆ ಇಷ್ಟಪಡಬೇಕು, ಯಾಕಂದರೆ ಒಂದು ಒಳ್ಳೆ ಸಿನಿಮಾ ಸಿಗೋದು ತುಂಬ ಕಷ್ಟ. ಆ್ಯಂಡ್ ಹಿ ಹಸ್ ಗಿವನ್ ಮಿ ಟೂ ಗುಡ್ ಮೂವೀಸ್. ಖಂಡಿತ ನನಗಾದಷ್ಟು ನನ್ನ ಮಟ್ಟಿಗೆ ಎಷ್ಟು ಅದಕ್ಕೆ ಜಸ್ಟಿಸ್ ದೊರಕಿಸ್ಬೇಕು ಅದನ್ನು ನಾನು ಮಾಡೋಕ್ಕೆ ಇಷ್ಟಪಡ್ತೀನಿ. ಆ್ಯಕ್ಚುಲಿ ಮೇ ಫಸ್ಟ್ ಅಂತ ಒಂದು ಸಿನಿಮಾ ನಡೀತಾ ಇದೆ, ಅದು ಬಿಗ್ ಬಾಸ್ ಹೋಗೋಕ್ಕಿಂತ ಮುಂಚೆನೆ ಅದು ಶುರು ಮಾಡಿದ್ದು. ಸೊ ಅದು ಬಂದ್ಬಿಟ್ಟು ನಾನೇ ಸ್ಕ್ರಿಪ್ಟ್ ಮಾಡಿದ್ದು, ನಾನೇ ಡೈಲಾಗ್ಸ್ ಬರೆದಿದ್ದು. ಸೊ ಅದೊಂದು ಸಿನಿಮಾ ಮತ್ತು ಇನ್ನೊಂದು ವಾರಂಟ್ ಅಂತ ಸಿನಿಮಾ, ಅವೆರಡು ಬಿಗ್ ಬಾಸ್ಗಿಂತ ಮುಂಚೆ ಸ್ಟಾರ್ಟ್ ಆಯಿತು. ಇದನ್ನು ಕಂಪ್ಲೀಟ್ ಮಾಡ್ತಾ ಇದ್ದೀವಿ ಅದನ್ನು. ಅದಾದ ತಕ್ಷಣ ಐವ್ ಗಾಟ್ ಮೂರು ಹಿಂದಿ ಸಿನಿಮಾ ಇದೆ. ಒಂದು ಅಭಿಷೇಕ್ ಕೃಷ್ಣ ಅಂತ ಅಂದ್ಬಿಟ್ಟು ಕಾಮಿಡಿ ಸರ್ಕಲ್ನಲ್ಲಿ ಮಾಡ್ತಾರೆ ಅಭಿಷೇಕ್ ಕೃಷ್ಣ ಅಂತ. ಸೊ ನಂದು ಅವ್ರದ್ದು ಒಂದು ಸಿನಿಮಾ, ಅದ್ಬಿಟ್ರೆ ನಂದು ಮತ್ತು ಅವರು ದೀಪಕ್ ತಲ್ಲಾರ್ ಅಂತ ಅಂದ್ಬಿಟ್ಟು ಈಸ್ ಡೈರೆಕ್ಟರ್ ಬಾಂಬೆನಲ್ಲಿ, ಅವರು ಡೈರೆಕ್ಟ್ರು ಆ್ಯಂಡ್ ಗೋರ್ ಖಾನ್, ಸೊ ಅವ್ರ ಜೊತೆ ನಾನು ಮಾಡ್ತಾಯಿದ್ದೀನಿ. ಸೊ ಇನ್ನೊಂದು ಸಬ್ಜೆಕ್ಟ್ ಬಂದ್ಬಿಟ್ಟು ಒಂದು ಸೈಕೋ ಥ್ರಿಲ್ಲರ್ ಮಾಡ್ತಾಯಿದ್ದೀನಿ. ಇಟ್ಸ್ ಸಪ್ರೇಟ್ ಕಂಪ್ಲೀಟ್ಲಿ ಏನೋ ಹೀರೋ ಬೇಸ್ ಸಬ್ಜೆಕ್ಟ್ ಅದು ಸೈಕೋ ಥ್ರಿಲ್ಲರು. ಸೊ ಅದು ಇವೆರಡು ಆದಮೇಲೆ ಅದು ಸ್ಟಾರ್ಟ್ ಆಗುತ್ತೆ ಡಿಫ್ರೆಂಟ್.